ತಮ್ಮೆಲ್ಲರ ಸಮ್ಮುಖದೊಳಗ ನಾನು ಕ್ಷಮೆ ಯಾಚಿಸ್ತೀನಿ ಅಣ್ಣ. ದಯವಿಟ್ಟು ಕಲಾವಿದನನ್ನ ಕ್ಷಮಿಸ್ರಿ ಅಣ್ಣ. ನಿಮ್ಮನ್ನ ಮತ್ತೊಮ್ಮೆ ಮನೆಯ ಒಟ್ಟಿಗೆ ಕ್ಷಮೆ ಯಾಚಿಸ್ತೀನಿ. ದಯವಿಟ್ಟು ಕ್ಷಮೆ ಇರಲಿ ಅಣ್ಣ. ಥ್ಯಾಂಕ್ ಯು ಅಣ್ಣ. ನಮ್ಮೆಲ್ಲರಿಗೂ ಮತ್ತೊಮ್ಮೆ ಮುಗಿದೊಮ್ಮೆ ಕ್ಷಮೆ ಕೇಳ್ತೀನಿ. ಎಷ್ಟೋ ನಮ್ಮ ಜೈ ಭೀಮ್ ಗೆಳೆಯರ ಬಳಗದವರಿಗೆ, ಅಭಿಮಾನಿ ದೇವರುಗಳಿಗೆ ಮನಸ್ಸಿಗೆ ಬಹಳ ನೋವಾಗಿದ್ರಿ ಅಣ್ಣ. ಈ ವೇದಿಕೆ ಮೂಲಕ ನಿಮ್ಮೆಲ್ಲರಿಗೆ ಕೈ ಮುಗಿದು ಕ್ಷಮೆ ಯಾಚಿಸಿ ಅಣ್ಣ. ನಿಮ್ಮೆಲ್ಲರಿಗೆ ನಾ ಕ್ಷಮೆ ಕೇಳ್ತೀನಿ. ಇಷ್ಟ ಅಲ್ರಿ ಅಣ್ಣ, ಸದಸ್ಯರಿಗೂ ಎಲ್ಲ ನನ್ನ ಸ್ನೇಹಿತರಿಗೂ ಅಭಿಮಾನಿ ಬಳಗದವರಿಗೂ ತಮ್ಮೆಲ್ಲರಿಗೂ ಕೂಡ ಹೃದಯಪೂರ್ವಕ ಕೋಟಿ ಕೋಟಿ ನಮನಗಳನ್ನು ಹೇಳ್ತೀನಿ ರೀ ಅಣ್ಣ. ಯಾಕಂದ್ರ ಕಲಾವಿದರಣ್ಣ ಯಾವುದೇ ಜಾತಿ ಆಗಲಿ ಪಂಗಡ ಆಗಲಿ ಇದೆ ಯಾವುದೂ ನಮ್ಮಲ್ಲಿ ಇರಂಗಿಲ್ಲ. ನಾವು ಕಲಾವಿದರು ಎಲ್ಲ ಜಾತಿಗೂ ಸಲ್ಲುವಂಥ ಸರ್ವಧರ್ಮದ ಕಲಾವಿದರು. ನಾವು ಮಾತಾಡುವಂಥ ಸಂದರ್ಭದೊಳಗ ತಮ್ಮೆಲ್ಲರಿಗೂ ಗೊತ್ತಿರುವಂಥ ವಿಷಯ, ಈಗೊಂದು 3-4 ದಿನಗಳ ಹಿಂದೆ ನಮ್ಮ ಮುತ್ತು ಎಸ್ ಹಳ್ಯಾಳವರು ಮತ್ತು ನಾವು ಕೂಡ ಕಾರ್ಯಕ್ರಮ ಮಾಡುವಂಥ ಸಂದರ್ಭದೊಳಗ ಒಂದು ಇನ್ಸಿಡೆಂಟ್ ಆದ್ರಿ ಅಣ್ಣ. ನಿಮ್ಗೆಲ್ರಿಗೂ ಗೊತ್ತೈತಿ. ಮಾತಾಡುವಂಥ ಸಂದರ್ಭದೊಳಗ, ಕಲಾವಿದನಾಗಿ ಮಾತಾಡುವಂಥ ಸಂದರ್ಭದೊಳಗ ನನಗೆ ಗೊತ್ತಿಲ್ಲೇನೆ ಬಾಯಿ ತಪ್ಪಿ ಅಚಾನಕ್ ಆಗಿ ಒಂದು ಮಾತು ಹೇಳಿದೆ. ಆ ಮಾತಿಂದ ಎಷ್ಟೋ ನಮ್ಮ ಜೈ ಭೀಮ್ ಗೆಳೆಯರ ಬಳಗದವರಿಗೆ, ಅಭಿಮಾನಿ ದೇವರುಗಳಿಗೆ ಮನಸ್ಸಿಗೆ ಬಹಳ ನೋವಾಗಿದ್ರಿ ಅಣ್ಣ. ಈ ವೇದಿಕೆ ಮೂಲಕ ನಿಮ್ಮೆಲ್ಲರಿಗೆ ಕೈ ಮುಗಿದು ಕ್ಷಮೆ ಯಾಚಿಸಿ ಅಣ್ಣ. ನಿಮ್ಮೆಲ್ಲರಿಗೆ ನಾ ಕ್ಷಮೆ ಕೇಳ್ತೀನಿ. ಇಷ್ಟ ಅಲ್ರಿ ಅಣ್ಣ, ಈ ಒಂದು ನನಗೆ ಗೊತ್ತಿಲ್ಲ ಆಗಿರುವಂತ ತಪ್ಪು ನನಗೆ ತಿಳಿ ಹೇಳಿದಾಗ ಸ್ವತಃ ನಾನೇ ಪ್ರೆಸ್ ರಿಪೋರ್ಟರ್ ಅವ್ರನ್ನೆಲ್ಲರನ್ನೂ ಕರೆಸಿ ಭಾರತ ದೇಶಕ್ಕೆ ಸಂವಿಧಾನವನ್ನು ಕೊಟ್ಟಂತಹ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿ ಹತ್ರ ನಿಂತ್ಕೊಂಡು ವಿಡಿಯೋ ಮಾಡಿ ತಮ್ಮೆಲ್ಲರಿಗೂ ಕೂಡ ನಾ ಕ್ಷಮೆ ಯಾಚನೆ ಮಾಡೇನಿ. ಗೊತ್ತಿಲ್ಲದೆ ಆಗಿರೋ ತಪ್ಪಿಗೆ ನಿಮ್ಮ ಮನಿ ಮಗ ತಪ್ಪು ಮಾಡಿದ್ರೆ ನೀವು ಹೆಂಗ ತಿದ್ದಿ ಬುದ್ಧಿ ಹೇಳಿ ಹಂಗ ಮಾಡಬಾರ್ದತ್ತೀರಿ ಅಣ್ಣ. ದಯವಿಟ್ಟು ತಮ್ಮೆಲ್ಲರಿಗೆ ನಮ್ಮ PK ಬಾಸ್ ಅವರ ಸಮ್ಮುಖದೊಳಗ, ಮುತ್ತುವಣ್ಣ, ವೀರು ಅಣ್ಣ, ತಮ್ಮೆಲ್ಲರ ಸಮ್ಮುಖದೊಳಗ ನಾನು ಕ್ಷಮೆ ಯಾಚಿಸ್ತೀನಿ ರೀ ಅಣ್ಣ. ದಯವಿಟ್ಟು ಕಲಾವಿದನನ್ನ ಕ್ಷಮಿಸ್ರಿ ಅಣ್ಣ. ನಿಮ್ಮನ್ನ ಮತ್ತೊಮ್ಮೆ ಮನೆಯ ಒಟ್ಟಿಗೆ ಕ್ಷಮೆ ಯಾಚಿಸ್ತೀನಿ. ದಯವಿಟ್ಟು ಕ್ಷಮೆ ಇರಲಿ ಅಣ್ಣ. ಥ್ಯಾಂಕ್ ಯು ಅಣ್ಣ. ನಮ್ಮೆಲ್ಲರಿಗೂ ಮತ್ತೊಮ್ಮೆ ಮುಗಿದೊಮ್ಮೆ ಕ್ಷಮೆ ಕೇಳ್ತೀನಿ. ಓಕೆ ಹಾನ ಅಚಾನಕ್ ಆಗಿ ಏನೋ ಬಾಯಿ ತಪ್ಪಿ ಬಂದಿರುವಂತ ಆ ಒಂದು ಪದಕ್ಕ ಯಾರನ್ನು ಒಂದು ಬೆಲೆ ಕಟ್ಟಿ ಅದನ್ನ ಮತ್ತೆ ಹೊಳೆ ತೆಗೆದ ಮತ್ತ ಜಗಳಕ್ಕ ಮೂಲ ಮಾಡಕ್ ಹೋಗ್ಬೇಡ್ರಿ ಅಂತ ಹೇಳ್ತಾ, ಈಗ ಕಲಾವಿದರಿಗೆ ಯಾವುದೇ ಜಾತಿ ಇಲ್ಲ. ಕಲಾವಿದರು ಈ ಊರಿಗೆ ಬರ್ಬೇಕಾದ್ರ ಯಾವುದೇ ಒಂದು ಜಾತಿ ಹೊತ್ಕೊಂಡು ಬರ್ಲಿಲ್ಲ. ನಿಮ್ಮೆಲ್ಲರ ಅಭಿಮಾನ, ನಿಮ್ಮ ಪ್ರೀತಿಗೋಸ್ಕರ ಬಂದಿರ್ತೀವಿ. ಏನೋ ಒಂದು ತಪ್ಪು ತಡೆಗಳು ಹಾಕಿರ್ತಾವು. ಎಲ್ಲರೂ ನಿಮ್ಮ ಮನಿ ಮಕ್ಕಳು ಅಂತೇಳಿ ಭಾವಿಸ್ಕೊಂಡು ನಮ್ಮ ಈ ಒಂದು ಮುಂದಿನ ಜೀವನಕ್ಕೆ ಒಂದು ದಾರಿ ತೋರಿಸ್ಬೇಕಂತ ಹೇಳಿ, ದಾರಿ ರೂಪವಾಗಿ ನೀವೆಲ್ಲರೂ ಅದೇನ್ರಿ ಅಂತ ಹೇಳಿ ನಾವ್ ಇಲ್ಲಿ ತನಕ ಬಂದಿರ್ತೀವಿ, ಈ ಮಟ್ಟಕ್ಕೆ ಬೆಳೆದಿರ್ತೀವಿ. ಆ ಒಂದು ಪ್ರೀತಿ ವಿಶ್ವಾಸ ನಿಮ್ಮಲ್ಲಿ ನಾವು ಬೇಡ್ಕೊಳ್ಳೋದಷ್ಟ. ಓಕೆ, ಥ್ಯಾಂಕ್ ಯು. ಆ ವಿಷಯ ಕುರಿತು ಪರ್ಸು ಕೂಲೂರ್ ಅವ್ರು ಕೂಡ ಒಂದ್ ಎರಡು ಮಾತು ಮಾತಾಡ್ತಾರ. ಹಲೋ, ಜೀವನದೊಳಗದ ಇನ್ನೊಂದು ತಪ್ಪಾಗೈತಿ ಕಲಾವಿದರ ವತಿಯಿಂದ. ಯಾಕಂದ್ರೆ ಕಲೆ ಬಿಟ್ಟು ನಮಗೆ ಜೀವನ ಇಲ್ಲ. ಈ ಜೀವನವನ್ನು ಕಟ್ಟಿಕೊಟ್ಟಂಥವ್ರು ನೀವು, ನಿಮ್ಮಿಂದ ನಮ್ಮ ಜೀವನ. ಆದ್ದರಿಂದ ಮೈಲಾರಿ ಈಗಾಗಲೇ ಎಲ್ಲರಿಗೆ, ನಮ್ಮ ಜೈ ಭೀಮ್ ಗೆಳೆಯರಿಗೆ ಕ್ಷಮೆ ಯಾಚಿಸೋಣ. ಆದ್ರಿಂದ ಎಲ್ಲರೂ ಅವನ್ನ ಕ್ಷಮಿಸಬೇಕಾಗಿ ವಿನಂತಿಸಿಕೊಳ್ತೇನೆ. ಧನ್ಯವಾದಗಳು. ಥ್ಯಾಂಕ್ ಯು ಅಣ್ಣ. ಇನ್ನೊಂದ್ಸರಿ ಈ ತರ ಏನಾದ್ರು ಘಟನೆಗಳು ನಡೆದ್ರೆ ನೀವೇನೇ ಶಿಕ್ಷೆ ಕೊಟ್ರೆ ಆ ಶಿಕ್ಷೆಗೆ ನಾವು ಬದ್ಧವಾಗಿರ್ತೀವಿ ರೀ ಅಣ್ಣ. ದಯವಿಟ್ಟು ತಾವೆಲ್ಲರೂ ಕ್ಷಮಿಸ್ರಿ ಅಂತ ಹೇಳ್ತಾ, ಕೇಳಿ ಈಗ ಅಪೇಕ್ಷೆ ಮೇರೆಗೆ ಒಂದು ಗೀತೆ ಕೇಳತ್ತಾರೆ ಎಲ್ಲ ಅಭಿಮಾನಿ ದೇವರುಗಳು. ಸೌಂಡ್ ಹಾಕಬೇಡ ಕಣ್ಣೀರ, ಮೂರು ದಿನದ ಸಂಧಿ ಚಿಂತಿ ಮಾಡಬೇಡ, ಸರಳಿಲ್ಲ ಸಂಸಾರ. ಲಕ್ಷ್ಮಿ, ಸರಳಿಲ್ಲ ಸಂಸಾರ ಮಗಳ,
ಸರಳಿಲ್ಲ ಸಂಸಾರ. ಇದು ಸ್ಪೆಷಲ್ ಆಗಿ ಲಕ್ಷ್ಮೀ ಬಿಜಾಪುರ್ ಅವ್ರಿಗೆ ಇದು ಸಾಂಗ್ ಡೆಡಿಕೇಟ್ ಆಗತ್ತೆ. ಏ ಹುಡುಗಿ ನಿನ್ನ ದೈವ ಸುಮಾರ ಹಾಕಬೇಡ ಕಣ್ಣೀರ. ಏ ಹುಡುಗಿ ನಿನ್ನ ದೈವ ಸುಮಾರ ಹಾಕಬೇಡ ಕಣ್ಣೀರ. ಭಾಗ್ಯದ ಲಕ್ಷ್ಮಿ ನಿನ್ನಂತ ನಂಬಿದರ ಬಿಟ್ಟು ಹಾದಿ ಬಲು ದೂರ. ಮಗಳ ಬಿಟ್ಟು ಹಾದಿ ಬಲು ದೂರ. ಮಗಳ ಬಿಟ್ಟು ಹಾದಿ ಬಲು ದೂರ. ಏ ಹುಡುಗಿ ನಿನ್ನ ದೈವ ಸುಮಾರ ಹಾಕಬೇಡ ಕಣ್ಣೀರ. ಚಿಂತೆ ಮಾಡಬೇಡ ಸರಳಿಲ್ಲ ಸಂಸಾರ. ಮುತ್ತೈದೆಯಾದರೂ ಮಕ್ಕಳಿಲ್ಲ ಮನದಾಗ ಮರುಗಾರ. ಸಂತೋಷದಿಂದ ಸಹಬಳವೆ ಮಾಡಿ ಜೀವನ ನೆನಸಾರ. ಮುತ್ತೈದೆಯಾದರೂ ಮಕ್ಕಳಿಲ್ಲ ಮನದಾಗ ಮರುಗಾರ. ಸಂತೋಷದಿಂದ ಸಹಬಳವೆ ಮಾಡಿ ಜೀವನ ನಡೆಸಾರ. ಹತ್ತು ದೇವರಿಗೆ ಹರಕೆಯ ಹೊತ್ತು ನಿನ್ನ ಹಡದಾರ. ಹತ್ತು ದೇವರಿಗೆ ಹರಕೆಯ ಹೊತ್ತು ನಿನ್ನ ಹಡದಾರ. ಕಣ್ಣಾಗ ಕಣ್ಣಿಟ್ಟು ಹಾಲು ತುಪ್ಪ ಉಣಿಸಿ ದೊಡ್ಡಬಳ ಮಾಡ್ಯಾರ. ಮಗಳ ದೊಡ್ಡಬಳ ಮಾಡ್ಯಾರ. ಮಗಳ ದೊಡ್ಡಬಳ ಮಾಡ್ಯಾರ. ಏ ಹುಡುಗಿ ನಿನ್ನ ದೈವ ಸುಮಾರ ಹಾಕಬೇಡ ಕಣ್ಣೀರ. ಏ ಹುಡುಗಿ ನಿನ್ನ ದೈವ ಸುಮಾರ ಹಾಕಬೇಡ ಕಣ್ಣೀರ. 3 ದಿನದ ಸಂಧಿ ಚಿಂತೆ ಮಾಡಬೇಡ ಸರಳಿಲ್ಲ ಸಂಸಾರ. ಮಗಳ ಸರಳಿಲ್ಲ ಸಂಸಾರ. ಮಗಳ ಸರಳಿಲ್ಲ ಸಂಸಾರ. ದೊಡ್ಡವರ ಮನೆತನ ದಟ್ಟದಿರಬಾರ್ದಂತ ಸಾಲಿಯ ಕಲಿಚಾರ. ಕಲಿತ ನಾರಿಗೆ ಮನಿ ಒಳಗ ಕೊಡ್ತಾರ ಒಳ್ಳೆ ಸಂಸ್ಕಾರ. ದೊಡ್ಡವರ ಮನೆತನ ದಟ್ಟದಿರಬಾರ್ದಂತ ಸಾಲಿಯ ಕಲಿಚಾರ. ಕಲಿತ ನಾರಿಗೆ ಮನಿ ಒಳಗ ಕೊಡ್ತಾರ ಒಳ್ಳೆ ಸಂಸ್ಕಾರ. ಒಬ್ಬಾಕಿ ಮಗಳಂತ ಮುದ್ದಾಗಿ ಬೆಳೆಸಾರ ಹಾಲುಳ್ಳ ತವರೂರ. ಒಬ್ಬಾಕಿ ಮಗಳಂತ ಮುದ್ದಾಗಿ ಬೆಳೆಸಾರ ಹಾಲುಳ್ಳ ತವರೂರ. ನೆತ್ತಿಗೆಣ್ಣೆ ಹಾಕಿ ತಿತ್ತಿ ನಿನ್ನ ತೊಡಿ ಮ್ಯಾಲ ಎರದಾರ. ಮಗಳ ತೊಡಿ ಮ್ಯಾಲ ಎರದಾರ. ಮಗಳ ತೊಡಿ ಮ್ಯಾಲ ಎರದಾರ. ಏ ಹುಡುಗಿ ನಿನ್ನ ದೈವ ಸುಮಾರ ಮರದೆಲ್ಲ ಗೆದ್ದವರ. ಏ ಹುಡುಗಿ ನಿನ್ನ ದೈವ ಸುಮಾರ ಹಗಬೇಡ ಕಣ್ಣೀರ. ಭಾಗ್ಯದ ಲಕ್ಷ್ಮಿ ಭಾಗ್ಯದ ಲಕ್ಷ್ಮಿ ಭಾಗ್ಯದ ಲಕ್ಷ್ಮಿ ನೀನಂದ ನಂಬಿದರ ಬಿಟ್ಟು ಹಾದಿ ಬಲು ದೂರ. ಮಗಳ ಬಿಟ್ಟು ಹಾದಿ ಬಲು ದೂರ. ಮಗಳ ಬಿಟ್ಟು ಹಾದಿ ಬಲು ದೂರ. ಪ್ರೇಮ ಎಂದು ಪ್ರಣಯಕ್ಕಾಗಿ
ನೀ ದಾರಿಯ ತಪ್ಪಿದರ ಅನಕ ಮಾತನಾಡಿ ಅನ್ಯರಂಗ ನಿಂದನೆ ಮಾಡುವರ ಏ ಪ್ರೀತಿ ಪ್ರೇಮಯ ಪ್ರಣಯಕ್ಕಾಗಿ ನೀ ದಾರಿಯ ತಪ್ಪಿದರ ಅನಕ ಮಾತನಾಡಿ ಅನ್ಯರಂಗ ನಿಂದನೆ ಮಾಡುವರ ಅಪಹಾಸ ಮಾಡಿ ಅರಿವು ಇಲ್ಲದಂಗ ಆಡಿಕೊಳ್ಳುವರ ಅಪಹಾಸ ಮಾಡಿ ಅರಿವು ಇಲ್ಲದಂಗ ಆಡಿಕೊಳ್ಳುವರ ಕಣ್ಣಿಗೆ ಕಾಣುವ ದೇವರು ತಂದೆ ತಾಯಿ ಮರ ಮರ ಮರುಗುವರ ಮಗಳ ಮರ ಮರ ಮರುಗುವರ ಮಗಳ ಮರ ಮರ ಮರುಗುವರ ಏ ಹುಡುಗಿ ನಿನ್ನ ದೈವ ಸುಮಾರ ಆಗಬೇಡ ಕಣ್ಣೀರ ಏ ಹುಡುಗಿ ನಿನ್ನ ದೈವ ಸುಮಾರ ಆಗಬೇಡ ಕಣ್ಣೀರ ಭಾಗ್ಯದ ಲಕ್ಷ್ಮಿ ಭಾಗ್ಯದ ಲಕ್ಷ್ಮಿ ಭಾಗ್ಯದ ಲಕ್ಷ್ಮಿ ಭಾಗ್ಯದ ಲಕ್ಷ್ಮಿ ನೀ ನನ್ನ ನಂಬಿದರ ಬಿಟ್ಟು ಹಾದಿ ಬಲು ದೂರ ಮಗಳ ಬಿಟ್ಟು ಹಾದಿ ಬಲು ದೂರ ಮಗಳ ಬಿಟ್ಟು ಹಾದಿ ಬಲು ದೂರ ಬಿಟ್ಟು ಹಾದಿ ಬಲು ದೂರ ಮಗಳ ಬಿಟ್ಟು ಹಾದಿ ಬಲು ದೂರ ಎಷ್ಟು ದಿನ ಇಲ್ಲೇ ಇರತಿ ಲಕ್ಷ್ಮಿ ನಿನ್ನ ಮನಿ ಬ್ಯಾರೆ ಐತಿ ಏ ಲಕ್ಷ್ಮಿ ಎಷ್ಟು ದಿನ ಇಲ್ಲೇ ಇರತಿ ನಿನ್ನ ಮನಿ ಬ್ಯಾರೆ ಐತಿ ಎಷ್ಟು ದಿನ ಇಲ್ಲೇ ಇರತಿ ನಿನ್ನ ಮನಿ ಬ್ಯಾರೆ ಐತಿ ಬಣ್ಣದ ಮನಿಯ ಕಟ್ಟಿಸಿದಿ ಜೋರ ಸ್ಥಿರವಾಗಿ ನಿನಗ ಉಳಿಲಿಲ್ಲ ಪೂರ ಬಣ್ಣದ ಮನಿಯ ಕಟ್ಟಿಸಿದಿ ಜೋರ ಸ್ಥಿರವಾಗಿ ನಿನಗ ಉಳಿಲಿಲ್ಲ ಪೂರ ಕಂಡಾರು ಮಕ್ಕಳು ನನ್ನವರೆಂದೆಂಬ ಕಂಡಾರು ಮಕ್ಕಳು ನನ್ನವರೆಂದೆಂಬ ನೀ ಸತ್ತು ಹೋದ ಮೇಲೆ ಯಾರು ಇಲ್ಲಪ್ಪ ಲಕ್ಷ್ಮಿ ಎಷ್ಟು ದಿನ ಇಲ್ಲೇ ಇರತೆ ನಿನ್ನ ಮನೆ ಶಿಕ್ಷಕ ಬಂದಾರ ದಾನಾಗಿಲ್ಲಂತಿ ಊರ ತುಂಬ ಬಡ್ಡಿ ಸಾಲ ಆಡತಿ ಶಿಕ್ಷಕ ಬಂದಾರ ದಾನಾಗಿಲ್ಲಂತಿ ಊರ ತುಂಬ ಬಡ್ಡಿ ಸಾಲ ಆಡತಿ ಗಳಸಿ ಗಳಸಿ ಮನ್ಯಾಗ ಇಡತಿ ಗಳಸಿ ಗಳಸಿ ಮನ್ಯಾಗ ಇಡತಿ ಈ ಸತ್ತು ಹೋದ ಮೇಲೆ ಯಾರಿಗೆ ಕೊಡತಿ ಎಷ್ಟು ದಿನ ಇಲ್ಲೇ ಇರತೆ ನಿನ್ನ ಮನೆ ಬ್ಯಾರೈತಿ ಎಷ್ಟು ದಿನ ಇಲ್ಲೇ ಇರತೆ ನಿನ್ನ ಮನಿ ಬ್ಯಾರೈತಿ ಬಣ್ಣದ ಮನಿಯ ಕಡಸಿಡಿ ದೋರ ಸ್ಥಿರವಾಗಿ ನಿನಗ ಉಳಿಲಿಲ್ಲ ಪೂರ ಬಣ್ಣದ ಮನಿಯ ಕಡಸಿದಿ ದೂರ ಸ್ಥಿರವಾಗಿ ನಿನಗ ಉಳಿಲಿಲ್ಲ ಪೂರ ಕಂಡಾರು ಮಕ್ಕಳು ನನ್ನವರೆಂದೆಂಬ ಕಂಡಾರು ಮಕ್ಕಳು ನನ್ನವರೆಂದೆಂಬ ನೀ ಸತ್ತು ಹೋದ ಮೇಲೆ ಯಾರು ಇಲ್ಲಪ್ಪ ಧನ್ಯವಾದ.